ಸಿಕ್ಕಾಕಿಕೊಂಡಿರುವ ಜಯಶ್ರೀ ಹೆಸರಿಗೆ ಸುರಲೋಕದ ಸುಂದರಿಯರ ರೂಪವನ್ನು ಮೀರಿಸಿರುವ ಆ ಜಯಶ್ರೀ ಇಂದು ನಾನು ಜನಕ್ಕೆ ದಕ್ಕಸಿಕೊಂಡ ವ್ಯಕ್ತಿಯನ್ನು ಆ ವಿಶ್ವನಾಥನಿಗೆ ವಿಶ್ವನಾಥ ಭೂಲೋಕದ ಭುವನೇಶ್ವರಿಯನ್ನು ಭದ್ರವಾಗಿ ಕಟ್ಟಿ ಹಾಕಿರುವ ಈ ಕರ್ಮೆ ಸ್ವಚ್ಛದಿಂದ ಬಂದು ಮಾತನಾಡಿದೆಯಲ್ಲ ಅದರ ಸೇರಿನ ಕಿಡಿ ಒಂದು ನಿನ್ನ ಗೌರಿಯ ಶೀಲಕ್ಕಲೇ ಗಟ್ಟಿಯಾಗಿ ಬಂದು ತಿಳಿದ ಇಂದು ಇಷ್ಟೊಂದು ಹಲೋ ಸರ್. ಅವಳೇ ಬಂದಂತೆ ಕಾಣುತ್ತದೆ. ಬರಲಿ ಬರಲಿ. ಹಲೋ ಬೀರೆ ಗಾಳಿ ಅಂತ ಬೀಸಿ ಹೊರ ಗಾಯ ಮಾಡಿ ಕಚ್ಚಿ ತೀರಿಸಿಕೊಂಡರಾಯ್ತು. ಹಲೋ ಸರ್, ಸ್ವಲ್ಪ ದಾರಿ ಬಿಡ್ತೀರಾ? ಬಿಡಿ ದಾರಿನ. ನಿನಗೆ ದಾರಿ ಬಿಟ್ಟು ಮೇಲೆ ಬರುವಕ್ಕೆ ನೀರಿ ಕುಳಿತುಕೊಳ್ಳಬೇಕೆಂದು ಬಂದು ನಿಂತಿರುವ ಜಯಶ್ರೀ. ಅಂದ್ರೆ ನಿಮ್ಮ ಮಾತಿನ ಅರ್ಥ ತಿಳಿಲಿಲ್ಲ. ನನ್ನ ಬಳಿ ನಿಮ್ಮದೇನ್ರಿ ಕೆಲಸ? ನನ್ನ ಬಳಿ ನಿಮ್ಮದೇನ್ರಿ ಕೆಲಸ? ಯಾಕೆ ಎಂದು ನನ್ನನ್ನು ಕೇಳ್ತಿರಲ್ಲ ಜಯಶ್ರೀ. ಹೊರವಿಲ್ಲದವರನ್ನು ಪೂಜಿಸಿದರೆ ನಿನ್ನ ದೇವರು ಜೀವ ಇರುವ ಕಲ್ಲ ಮೂರ್ತಿ ಕಲ್ಲಾಗಿ ಕುಳಿತಿರುವಾಗ ಅವನ ಅಲ್ಲಿಗೆ ಹೋಗದೆ ಈ ನೆಲ್ಲರಿಗೆ ಮಧುರ ಎಂದು ಬೇಡಿಕೊಂಡರೆ ಮಧು ತುಂಬಿದ ಶೇಷನಾಗೋದು ನಿನ್ನ ಬಾಳು. ಯೋಚಿಸಿದರೆ ಬೇಗನೆ ನನ್ನವಳಾಗು. ದೂರ ಸರಿದು ನಿಂತು ಮಾತಾಡೋ ದುರಾತ್ಮ, ನಿನ್ನಂತವನ ಕೈಯಿಂದ ಪಾಠ ಹೇಳಿಸ್ಕೊಳ್ಬೇಕಾಗಿಲ್ಲವೋ? ಯಾರ ಬಾಳಿನ ಕಥೆ ಎಲ್ಲಿ ಹೇಳುತ್ತಿದೆಯೋ? ನಿನ್ನಂಥ ನಡಪೇತನಿಗೇನು ಗೊತ್ತು? ನನ್ನ ಕೈ ಹಿಡಿಯುವ ವ್ಯಕ್ತಿ ನೀನು ಬೈತಿರುವ ಆಹಾರದ ಊರಿಗಂಡದಲ್ಲಿದ್ದಾನೆ. ಹೆಚ್ಚಿಗೆ ಮರ ಮಾತಾಡ್ತಾ ಹೊಟ್ಟು ಹೋಗೋ ಇಲ್ಲಿಂದ. ಹೊರಗೆ ಹೋಗಲು ಬಂದಿಲ್ಲ ಜಯಶ್ರೀ. ಈ ದೊಡ್ಡವಾದ ಕೋಡಿಯಲ್ಲಿ ಅತಿ ಯಾರು ಮುಟ್ಟದೋ ನಿನ್ನ ಮಡಿಕೆಯನ್ನು ಕೊಟ್ಟಿ ತಿನ್ನಲು ಬಂದಿರುವೆ. ಮುಟ್ಟಿದ್ರೆ ಸುಟ್ಟು ಬೂದಿಯ ಹೋಗ್ತೀಯ. ನನ್ನ ಶೀಲಕ್ಕೆ ಕೆಟ್ಟ ಕಣ್ಣಿಟ್ಟು ನೀನನ್ನ ಮುಟ್ಲಿಕ್ಕೆ ಬಂದಿದ್ಯಾದ್ರೆ ಹೊರಕು ಮೆಟ್ಟು ನಿನಗಾಗಿ ಕಾದು ಕುಳಿತಿದ್ದೀಯ. ನಾನು ಮೆಟ್ಟಿನ ಮೇಲೆ ಕೇಳಲು ತಕ್ಕ ಸುಳೆ ಒಂದು ದೇವರನ್ನು ಕಾಮುನಿ ಕಿಡಿ ಅವಶ್ಯಕ್ಕೆ ಎಂದು ನೀನು ಬರೀ ಆಗಲಿದ್ದರೆ ನಿನ್ನನ್ನು ಹೊತ್ತೊಯ್ಯಬೇಕಾಗುತ್ತದೆ ಆವಿಗೆ ಪೊಲೀಸರ ಮಂದಿರಕ್ಕೆ. ಅದೆಂದಿಗೂ ಸಾಧ್ಯವಿಲ್ಲ ಅಂತ ತಿಳಿದುಕೊಳ್ಳು. ಹೆಣ್ಣು ಬಂದ್ರೆ ನಾರಿ ಆಗ್ತಾಳೆ, ನಿಮ್ಮಂಥವರಿಗೆ ಮಾರಿಯಾಗಿ ಬರುತ್ತಾಳೆ. ಮೂಡಿದರೆ ಮೋರಿಯಿಂದ ಚೀರಾಡಿ ತಪ್ಪನ್ನು ಕೊಂಡುಕೊಂಡಿದ್ದಾರೆ ನಿನ್ನಂತ ಅನೇಕ ವೀರ ಕರಿತೆಯರು. ನೋಡು ಜಯಶ್ರೀ, ವರದಕ್ಷಿಣೆ ಎಂದು ಒತ್ತಿ ಹೇಳುವ ಈ ಕಾಲದಲ್ಲಿ ಸುಮ್ಮನೆ ಕಳೆದುಕೊಳ್ಳಬೇಡ. ನೀನು ನನ್ನ ಪ್ರಿಯಸಿಯಾಗಿ ಬಂದರೆ ಶ್ರೀಮಂತ ಸಿಂಹಾಸನದ ಮೇಲೆ ಕೂರಿಸುವೆ ನಿನ್ನನ್ನು. ನೀ ಕೂಡಿಸುವ ನಿನ್ನ ಸಿಂಹಾಸನ ಕೇವಲ ನಾ ಮೆಟ್ಟಿ ಬಿಟ್ಟರು ನನ್ನ ಚಪ್ಪಲಿ ಸಮಾನ. ಏನಂತೆ ನೀನು? ನಿನ್ನ ಮಾತಿಗೆ ಒಪ್ಪಿದ್ಯಾದ್ರೆ ವರದಕ್ಷಿಣೆಯಿಂದ ಪಾರು ಮಾಡ್ತೀಯಾ? ವರದಕ್ಷಿಣೆ ಒತ್ತಡಕ್ಕೆ ಹೆದರಿ ನಿಮ್ಮಂಥ ಕಾಮುಕರಿಗೆ ಸರಗಾಸುವ ಹೆಣ್ಣಲ್ಲವೋ ಈ ಜಯಶ್ರೀ? ಪವಿತ್ರವಾದ ಕನ್ನಡ ನಾಡಿನಲ್ಲಿ ಜನಿಸಿ ಪವಿತ್ರನಿ ಎತ್ತಿ ತೋರಿಸುವ ಗರತಿ ನಾನು. ಅಷ್ಟೇ ಅಲ್ಲ, ನಮ್ಮಂತ ಹೆಣ್ಣುಗಳ ಮೇಲೆ ಕಾಮ ಪ್ರಯೋಗ ಮಾಡಲು ಬಂದಿದ್ಯಾದ್ರೆ ನಿಮ್ಮಂಥವರ ರಕ್ತ ಕುಡಿಯುವ ರಾಕ್ಷಸಿ ನಾನು. ಕನ್ನಡದ ಗರತಿಯ ರಾಕ್ಷಸಿಯಾಗಿ ನೀನು ನನ್ನ ರಕ್ತ ಕುಡಿಯಲು ಬಂದರೆ ನಾನಾಗಿ ನಿಲ್ಲುವೆ ನಿನ್ನ ಗುರು ಸುತ್ತೋಷನಾಗಿ. ಕೃಷ್ಣನ ಕರೆಯಬೇಕೆಂದು ಹೋದ ವೈಕಾಸುರ ರಾಕ್ಷಸ ಅದೇ ಕೃಷ್ಣನ ಕೈಯಲ್ಲಿ ಸುಟ್ಟು ಭಸ್ಮವಾಗಿ ಹೋದ. ಇದೇ ಸೃಷ್ಟಿಯನ್ನು ನಡೆಸುತ್ತಿರುವ 4 ವೇದಗಳಲ್ಲಿ ಕದ್ದ ಸೋಮ ರಾಕ್ಷಸ ಅದೇ ಕೃಷ್ಣ
ಕೃಷ್ಣನ ಕೈಯಲ್ಲಿ ಸತ್ತು ಹೋದ. ರಾಮಾಯಣನ ಗೆಲ್ಲಬೇಕೆಂದು ಹೋದ ಶೂರ್ಪನಕ್ಕೆ ರಾಮನ ರೂಪಕ್ಕೆ ಮರಳಾಗಿ ರಾಮನ ತಮ್ಮ ಲಕ್ಷ್ಮಣನಿಂದ ತನ್ನ ಮುಂದೆ ಕಳೆದುಕೊಂಡಳು. ಅದರಂತೆ ನೀನು ರಾಕ್ಷಸಿಯಾಗಿ ನನ್ನ ರಕ್ತದ ಮೇಲೆ ಆಸೆ ಇಟ್ಟುಕೊಂಡರೆ ನಾನು ಸತ್ತು ಹೋದರೂ ನನ್ನ ದಂತಗಳಿಂದ ನಿನ್ನ ಗಲ್ಲದ ಮೇಲೆ ಮೂರ್ತಿ ಕೆತ್ತಲು ಬಂದ್ರೆ ಕತ್ತು ಸಿಗುವ ಶಕ್ತಿ ಹೆಣ್ಣಿಗಿಲ್ಲ ಅಂತ ತಿಳಿದುಕೊಂಡಿದ್ದೀಯ. ನಿನ್ನಂತೆ ಹಾರಾಡಿ ಚೀರಾಡಿ ಮಣ್ಣ ಮುಕ್ಕಿ ಹೋದ್ರು ಈ ಹೆಣ್ಣಿನ ಕೈಯಲ್ಲಿ. ಅಷ್ಟೇ ಅಲ್ಲ, ಈ ಹೆಣ್ಣಿನ ಮಾಯ ಶಕ್ತಿ ನಿನ್ನಂಥವನಿಗೇನು ಗೊತ್ತು? ಆ ಜಗದೊಂದು ರಾಕ್ಷಸ ಹೆಣ್ಣನ್ನ ಪಡೆಯಬೇಕು ಅಂತ ಬಂದ. ಕೊನೆಗೆ ಅದೇ ಹೆಣ್ಣಿನ ಕೈಯಲ್ಲಿ ರುಂಡವನ್ನು ಕತ್ತರಿಸಿಕೊಂಡು ಹೋದ. ಇದನ್ನೆಲ್ಲ ತಿಳಿದಿನಿ ಮುಂದಡಿ ಇಟ್ಟಿದ್ದೆ. ಆದ್ರೆ ನಿನ್ನ ರುಂಡ ತೆಗೆದೆ ನಾ ಬಿಡದೆ ಬಿಡಲಾರೆ. ನನ್ನ ಗಂಡಸ್ತಾನಕ ಸವರಾಜ ರಂಡೆ ನನ್ನ ರುಂಡ ಹೋದರು ನಿನ್ನ ಕೊಂಡೆ ಹೆಣ್ಣಿನಂತ ತುಡಿಯನ್ನು ಕಚ್ಚದೆ ಬಿಡಲಾರೆ. ಹುಟ್ಟು ಹೇಳುವ ಈ ನನ್ನ ಕಾಮದ ಕಿರಿಯಾಗಬೇಕು ಬರೆಯಾಗಿರುತ್ತದೆ. ನಿನ್ನನ್ನು ಹೊತ್ತೊಯ್ಯಬೇಕಾಗುತ್ತದೆ. ನೋಡಿದೆ ಶ್ರೀ ದಕ್ಷಿಣ ಎಂದು ಬ್ರಹ್ಮನ ಬೆದರಿಕೆ ಇಲ್ಲದ ಈ ಭಕ್ತರನಿಗೆ ನಿನ್ನಂತ ಭೂತ ಬರೆಯಕ್ಕೆ ಹೆದರಬೇರೆ. ಹುಟ್ಟು ಹೇಳುವ ನನ್ನ ಕಾಮದ ಕಿಡಿ ಅವಶ್ಯಕ್ಕೆ. ಹೆಣ್ಣಿನ ಕೈ ಬಿಟ್ಟು ಬೊಗಳೋ ದುರಾತ್ಮ. ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಬೇಡ. ಅಹಲ್ಯ ಮೇಲೆ ಕಣ್ಣು ಹಾಕಿದ ಆ ದೇವೇಂದ್ರನ ಸ್ಥಿತಿ ಏನಾಯ್ತು ಎಂದು ನೆನಪಿರಬೇಕು. ಅಷ್ಟೇ ಅಲ್ಲ, ಗುರು ಪತ್ನಿ ಮೇಲೆ ಕಣ್ಣು ಹಾಕಿದ ಆ ಚಂದ್ರನ ಸ್ಥಿತಿ ಏನಾಯ್ತು ಎಂದು ನೆನಪಿರಬೇಕು. ಹೆಣ್ಣಿನ ಮೇಲೆ ಕಣ್ಣು ಹಾಕಿದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ. ಗುರು ಪತ್ನಿಯ ಮೇಲೆ ಮೂಡಿಸಿ ಲೋಕಕ್ಕೆ ಚಂದ್ರನ ದೋಷಿ ಎಂದು ಜರುಗು ಹಾಗೆ ಮಾಡಿದವರು ಈ ನನ್ನ ಮನ್ಮತ. ಮನ್ಮಥನ ಪ್ರತಿರೂಪ ತುಂಬಿರುವ ಈ ಮೊದಲಿಗೆ ಎದುರಾದರೆ ಕದರು ಹಚ್ಚಿ ಕಳೆದು ಬಿಡುವೆ ನಿನ್ನ ಮರ್ಯಾದೆಯನ್ನು. ಮಚ್ಚಲ ಬಾಯಿನ ನೀನನ್ನ ಮರ್ಯಾದೆ ಕಳೆಯಲು ಬಂದಿದ್ಯಾ? ಆದ್ರೆ ನಿನ್ನ ಮರ್ಯಾದೆ ಕಳೀಲಿಕ್ಕೆ ಕೊಡ್ತಿದ್ದಾರಲ್ಲ ಈ ಸಮಾಜದ ವೀರ ಗರತಿಯರು. ಅವರು ಬಂದು ನಿನ್ನ ಮರ್ಯಾದೆ ಕಳೀತಾರೋ ಈ ನಾಡಿನ ಗರತೆಯರು. ಸೂಳಿಯರ ಸಮಾಜ ಜಯಶ್ರೀ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಪವಿತ್ರ ಹೆಣ್ಣು ತುಂಬಿಕೊಂಡಿದ್ದಾರೆ ಗೊತ್ತೇ? ಗಂಡನೇ ಗರದ ಜಗೆನೆಂದು ಗಂಡನೆದುರಿಗೆ ಬಣ್ಣದ ಮಾತಾಡಿ ಮುಚ್ಚುವರೆ ಇಲ್ಲದ ಮೆಂಡಲ ಕೈಗೂ ಬಾಳುವ ಗಂಡನಕ್ಕಿಲ್ಲ. ಗಂಡನನ್ನು ಗುಂಡಿಟ್ಟು ಬಂದು ಗಂಡನೊಡನೆ ಉಂಟು ಮನುವ ಬಂಡ ಸುಳ್ಳರಿಕ್ಕಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಗರತಿಯಾಗಿ ಹೇಗೆ ಬಾಳುವೆ ಈ ಕಾಮಿನ ಕಾಲದಲ್ಲಿ? ನಾಡಿನ ಹೆಣ್ಣು ಮಕ್ಕಳ ಬಗ್ಗೆ ಕೇವಲವಾಗಿ ಮಾತಾಡ್ತಿರುವ ನೀನು ಅದೆಷ್ಟು ಜನರ ರಕ್ತಕ್ಕೆ ಹುಟ್ಟಿರಬೇಕು. ಈ ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಿದ್ಯಾ? ಆದ್ರೆ ಈ ಹೆಣ್ಣಿನ ಮಾಯಾ ಶಕ್ತಿ ಎಂಬುದು ಆ ದೇವರಿಗೆ ಸಮಾನ. ನಿನ್ನ ಕಳೆಬರವನ್ನು ಆಯ್ದುಕೊಳ್ಳಲು ಬರ್ತಾನೋ ಆ ನನ್ನ ದೇವರು. ಕಾಲಯಮ ರಾಯನನ್ನು ಕಾಲು ತಲೆ ಹಾಕಿ ತುಳಿದಿರುವ ಈ ಕರ್ಮೇಂದ್ರಿಗೆ ಆ ದೇವರ ವಂದಿಕೆ. ಜಯಶ್ರೀ, ಬಿಡು ಈ ನಿನ್ನ ಹಠ. ಬಿಡ ನೀನೆಂದು ಒಪ್ಪಿಕೊಳ್ಳಲಿದ್ದರೆ ಮುಗಿಯಿತ ಈ ನಿನ್ನ ಶಹಬಾಷ್ ಕರ್ಮೇಂದ್ರ, ಶಹಬಾಷ್. ಓರ್ವ ಒಂದು ಬಡ ಹೆಣ್ಣಿನ ಮೇಲೆ ಬಲಾತ್ಕಾರದ ಪ್ರಯೋಗವನ್ನು ನಡೆಸುತ್ತಿರುವೆಯಲ್ಲ, ನಿನಗೆ ಯಾವ ಬಹುಮಾನ ಕೊಡಬೇಕು? ನನ್ನ ಹೋರಾಟದಲ್ಲಿ ಭಾಗವಹಿಸಿ ಮಾತನಾಡಲು ನೀನೇವನಲೇ? ನೀನ್ಯಾರೆಂದು ಹೆದರಿಸಿ ಒಂದು ಹೆಣ್ಣಿನ ಮಾನ ಪ್ರಾಣಕ್ಕೆ ಕಾರಣವಾದವರ ಕಣ್ಣು ಕಿತ್ತು ಮಣ್ಣು ಮುಕ್ಕಿಸಲಿಕ್ಕೆ ಬಂದಿರುವ ಸರ್ಕಾರದ ಹುಲಿ. ಸರ್ಕಾರದ ಹುಲಿಗಳನ್ನು ಸೋಲಿಸಲು ಸಿದ್ಧನಾಗಿ ನಿಂತಿರುವ ಈ ಗಂಡಿಗೆ ನೀನು ಯಾವ ಸರ್ಕಾರದ ಹುಲಿ? ಜಯರಾಮ್. ಬರೀ ಜಯರಾಮನಲ್ಲ, ಇನ್ಸ್ಪೆಕ್ಟರ್ ಜಯರಾಮ್. ಖಾತೆಯರಿಗೆ ಹೋಗಿ ಡ್ಯೂಟಿಯಲ್ಲಿ ಇದ್ದಾಗ ಮಾತ್ರ ನೀನೊಬ್ಬ ಇನ್ಸ್ಪೆಕ್ಟರ್. ಈಗೊಬ್ಬ ನೀನು ಮಾಮೂಲಿ ಕಚಡ ರೌಡಿ ಜಯರಾಮ್. ಒಳ್ಳೆಯ ಮಾದಿಂದ ಅವಳನ್ನು ಬಿಟ್ಟು ಸುಮ್ಮನೆ ಹೊರಟು ಹೋಗಿಲ್ಲಿದ್ದ. ನಾನು ನನ್ನ ಸೋದರನಿಂದ ನಿನಗೆ ಮರಿಗೆತ್ತು ಕೊಟ್ಟು ಹೇಳಿದೆ. ಲೇ ಕರ್ಮೇಂದ್ರ, ಅಸಹಾಯಕ ಸ್ಥಿತಿಯಲ್ಲಿ ನರಳುತ್ತಿರುವ ಒಂದು ಹೆಣ್ಣನ್ನು ನಿನ್ನಂತ ಕಾಮುಕನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಹೇಳಿಯಲ್ಲ. ನನಗೆ ಸಹೋದರನಾದರೂ ಅಷ್ಟೇ, ಸ್ವಲ್ಪನಾದರೂ ಅಷ್ಟೇ. ಇಂಥ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದರೆ ಕ್ಷಣಾರ್ಧದಲ್ಲಿ ಅವರಿದೇ ಗುಂಡಿಗೆಯನ್ನು ಸೀಳಿ
ಹೊರಬರುವೆ ಅವರ ಬಿಸಿ ರಕ್ತದಲ್ಲಿ ಸ್ನಾನ ಮಾಡಿ ಕನ್ನಡ ಭದ್ರ ಬುನಾದಿಗೆ ಶಾಂತಿ ಎಂಬ ರಾಷ್ಟ್ರಧ್ವಜ ಏರಿಸದಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಜೈರಾಮನಿ ಅಲ್ಲ. ಕಾಲ ಯಮ ರಾಯನನ್ನು ಕಾಲದಲ್ಲಿ ಹೇಗೆ ತಿಳಿದಿರುವ ಈ ಕರ್ಮೇಂದ್ರನಿಗೆ ನ್ಯಾಯ ಧರ್ಮದಿಂದ ತುಂಬಿ ತುಳುಕುತ್ತಿರುವ ಹಾವಿನ ಅಧಿಕಾರಕ್ಕೆ ಸವಾಲ್ ಹಾಕಿ ನಿನ್ನ ಹೊಟ್ಟೆಯ ಮೇಲೆ ಕಾಲಿಟ್ಟು ಅಟ್ಟಹಾಸದಿಂದ ಈ ಹುಡುಗಿಯ ಕೈ ಹಿಡಿದು ಮೇಲೆ ಇರುತ್ತಾರೆ. ನನ್ನ ಹೆಸರು ಕರ್ಮಗೆಟ್ಟ ಕರ್ಮೇಂದ್ರನೇ ಅಲ್ಲ. ಹೋಗಲೇ ಕರ್ಮೇಂದ್ರ ಹೋಗು. ನಿನಗೆ ಹೇಗೆ ಪಾಠ ಕಲಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾ ಜಯಶ್ರೀ, ಒಬ್ಬಂಟಿಯಾಗಿ ಏಕೆ ಬಂದೆ? ಸರ್, ದೇವರ ಪೂಜೆಗೆ ಅಂತ ಬಂದಿದ್ದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರು. ಈ ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ಆದ್ರೆ ದೇವಸ್ಥಾನಕ್ಕಿಂತ ಬಂದ ಈ ಜಯಶ್ರೀಗೆ ನೀವು ಪತಿಯಾಗಬೇಕು ಅಂತ ಬೇಡ್ಕೊಳ್ತಿದ್ದೀನಿ. ಜಯಶ್ರೀ, ಭಾಸ್ಕರನ ಭಾಸದಿಂದ ಉದಯಿಸಿ ಚಿಮ್ಮಿ ಬರುವ ಈ ನಿನ್ನ ಒಲವಿನ ಚಿತ್ರಾಂಕಿಗೆ ನಾ ಪತಿಯಾಗಲಿ? ಏಕೆ ಸಂಶಯವೇ? ಹಾಗಾದ್ರೆ ರವಿಗಿರಿನ ತುಂಬಿರುವ ಈ ಮಂಜಿನ ಮಂಗನ ಹಾಸದಲ್ಲಿ ಇಂಪಾಗಿ ಚಂದಾಗಿ ಈ ನಿಮ್ಮ ಮನವನ್ನು ತುಂಬಿಕೊಳ್ಳಿ. ಕೋಗಿಲೆ ಕಂಠವನ್ನು ಗೆದ್ದ ನಿನ್ನಂತ ಪ್ರಣಯ ಪಕ್ಷಿ ಇರುವಾಗ ನನಗೇಕೆ ಹಾಡಿನ ಚಿಂತೆ? ತಂಪಾಗಿ ಬರುವ ಈ ಸುಳಿಗಾಳಿಯಲ್ಲಿ ಇಂಪಾಗಿ ಹಾಡಿ ನನ್ನ ಮನಸ್ಸು ತುಂಬಿದರೆ ಸಾಕು ನಿನ್ನ ಪ್ರಿಯನಿಗೆ. ನೀವು ಕೇಳೋ ಹೆಚ್ಚು, ನಾ ಹಾಡು ಹೆಚ್ಚು.
ನನ್ನ ಬಾಳು ಹೀಗಿರುತ್ತಿತ್ತ ಹಕ್ಕಿನಿಂದ ಮೆರೆದಾಡುತ್ತಿರುವ ಧರ್ಮೇಂದ್ರನ ಅಟ್ಟಾಸ ದಿನ ದಿನಕ್ಕೂ ಹೆಚ್ಚಾಗಿದೆ. ಬಡತನದಲ್ಲಿ ಸಂಸಾರ ಸಾಗಿಸುತ್ತಿದ್ದ ನಾನು ನನ್ನ ಹೆಂಡತಿಯನ್ನೇ ಕಳೆದುಕೊಂಡೆ. ಇದ್ದು 3 ಮಕ್ಕಳಲ್ಲಿ ಕಿರಿಯ ಮಗ ಕಾಶಿಯನ್ನು ಕಳೆದುಕೊಂಡು ಅನಾಥನಾಗಿದ್ದೇನೆ. ಈ ಬಡವನ ಮೇಲೆ ನಿನಗೆ ಕರುಣೆ ಇಲ್ಲವೇ? ಈ ಬಡವನ ಮೇಲೆ ನಿನ್ನ ರಕ್ಷಣೆ ಇರಲಿ. ಬಡವನ ಬಾಳು ಕಣ್ಣೀರಿನ ಗೋಳು. ಈ ರೈತರನ್ನು ರಕ್ಷಣೆ ಮಾಡುವರು ಯಾರಿಲ್ಲ ಈ ಜಗದಲ್ಲಿ. ಒಪ್ಪತ್ತ ಕೂಲಿಗಾಗಿ ಹಗಲಿರಳು ಕಾದು ದುಡಿದರೂ ನೆಮ್ಮದಿ ಇಲ್ಲದಂತಾಗಿದೆ ಈ ರೈತರಲ್ಲಿ. ರೈತರನ್ನು ಕಾಪಾಡದಕ್ಕೆ ಯುಗದಲ್ಲಿ ಹುಟ್ಟಿ ಬರುತ್ತೇವೆ. ಆದರೆ ಇದರ ರಕ್ಷಣೆ ಎಲ್ಲಿದೆ ಇವತ್ತು? ಅದೇ ಮಗನನ್ನು ಹುಡುಕುತ್ತಾ ಹೊರಟಿದ್ದೇನೆ ದೇವರೇ. ನನ್ನ ಮೇಲೆ ನಿನಗೆ ಕರುಣೆ ಇರಲಿ. ನನ್ನ ಆಸೆ ಆಕಾಂಕ್ಷೆಗಳಿಗೆ ನೀರಿಳಿದ ಅವನ ಬೇಕಾದರೆ ನನ್ನ ಆಸೆ ಆಕಾಂಕ್ಷೆಗಳಿಗೆ ನೀರಿಲ್ಲದವನ ಬಾಳು ಹಾಳಾಗಬೇಕಾದರೆ ಇಂದು ಅವಳ ತಂಗಿಯ ರಾಜೇಶ್ವರಿಯನ್ನು ನಾನು ಕಾಣಲೇಬೇಕು. ಅಣ್ಣ ತಂಗಿ ಒಡನೆ ಕಾಣದ ವಿಲಾಸ ಮಾಡಿದರೆ ಜಗತ್ತೇ ಕೂಗಾಡಿದರು ಆ ಕೂಗಿಗೆ ತಿಳ್ಕೊಳ್ಳಿ. ರಾಗಿಣಿಯಂತಿರುವ ನಿನ್ನ ತಂಗಿಯ ಶೀಲ ಸವಿಯುತ್ತಾರೆ. ನನ್ನ ಹೆಸರು ಕರ್ಮಗೆಟ್ಟ ಕರ್ಮೇಂದ್ರನೇ ಅಲ್ಲ.